ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ದೀಪಾ ರಾಣಿಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸ್ ಇಂದ ಲವ್, ಲೈಟ್ ಅಂಡ್ ಗ್ರಾಟಿಟ್ಯೂಡ್. ನಾವು ನಿದ್ದೆ ಮಾಡೋದು ತುಂಬ ಮುಖ್ಯ. ದೇಹಕ್ಕೆ ನಿದ್ದೆ ತುಂಬ ಮುಖ್ಯ ರೀಚಾರ್ಜ್ ಆಗೋದಕ್ಕೆ. ಆದರೆ ಅದೇ ಹೊತ್ತಲ್ಲಿ ಜೊತೆಗೆ ಮಲಗಿರೋರು ಗೊರಕೆ ಹೊಡಿತಾ ಇದ್ರೆ ಆ ರಾತ್ರಿ ಆಗಲಿ ನಿದ್ದೆ ಆಗಲಿ ಆರಾಮವಾಗಿ ಇರೋದಿಲ್ಲ ಅಲ್ವಾ? ಹಾಗೆ ಗೊರಕೆ ಹೊಡೆಯೋರ್ಗು ಸಮಸ್ಯೆ ಇದೆ ಅಂತ ಅರ್ಥ. ಅಂದ್ರೆ ಸ್ವಲ್ಪ ಪರವಾಗಿಲ್ಲ, ವಿಪರೀತ ಗೊರಕೆ ಇದ್ದಾಗ ಸಮಸ್ಯೆ ಇದೆ ಅಂತ ಅರ್ಥ. ಏನು ಅಂತಂದಾಗ ತೂಕ ಹೆಚ್ಚಿರೋದಿರ್ಬೋದು, ಅಥವಾ ಉಸಿರಾಟದ ನಾಳದಲ್ಲಿ ಸಮಸ್ಯೆ ಇರೋದಿರ್ಬೋದು, ಮೂಗಲ್ಲಿ ದುರ್ಮಾಂಸ ಬೆಳೆದಿರೋದಿರ್ಬೋದು. ಏನೇ ಇರಲಿ, ಇದರ ಟ್ರೀಟ್ಮೆಂಟ್ ಆಗಬೇಕು. ಟ್ರೀಟ್ಮೆಂಟ್ಗೂ ಮುಂಚೆ ಮನೆಯಲ್ಲಿ ಯಾವುದಾದ್ರೂ ಸುಲಭೋಪಾಯ ಮಾಡಿ ಅದನ್ನು ನಿವಾರಣೆ ಮಾಡ್ಕೋಬಹುದು ಅಂದಾಗ ಏನು ಮಾಡ್ಬೋದು ಸುಲಭೋಪಾಯ? ನಿಮಗೆ ಗೊತ್ತಿರೋ ಉತ್ತರ ನೀವು ಹೇಳಿ, ನನ್ನ ಉತ್ತರ ಸಂಜೆ ನಾನು ನಿಮಗೆ ಕೊಡ್ತೀನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ಜಾಯ್ನಿಂಗ್ ಮೀ. ನಾನು ನಿಮ್ಮ ಡಾಕ್ಟರ್ ದೀಪಾ ರಾಣಿಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸ್ ಇಂದ ಲವ್, ಲೈಟ್ ಅಂಡ್ ಗ್ರಾಟಿಟ್ಯೂಡ್.